ಹೋಮ ಹವನ ಹಾಗೆ ಯಜ್ಞ ಯಾಗಾದಿಗಳ ಕುರಿತಾಗಿ ನಾವು ಮಾತಾಡ್ತಾ ಇದ್ವಿ. ಇದಕ್ಕಿದಕ್ಕೂ ಎಷ್ಟು ವಿಭಿನ್ನತೆ ಇದೆ ಅನ್ನೋದ್ರ ಕುರಿತಾಗಿ ಮಾತಾಡ್ತಾ ಇದ್ವಿ. ವಿದ್ಯಾಶಂಕರ್ ಗುರುಗಳೇ, ಸಾಮಾನ್ಯವಾಗಿ ಈ ಹೋಮ ಹವನ ಮಾಡೋದು ಕೇವಲ ನಮ್ಮ ಉಳಿತಿಗಾಗಿಯೋ ಅಥವಾ ನಮ್ಮ ರಾಜ್ಯದ ಜನರ ಉಳಿತಿಗಾಗಿಯೋ ಹೋಮ ಹವನ ಮಾಡೋದು ಹೇಗೆ ಅನ್ನೋದು? ನೋಡಿ, ಹೋಮ ಮಾಡ್ಕೊಳ್ಳೋದು ನನ್ನ ಮನೆಯ ಉಳಿತಿಗಾಗಿ, ಯಜ್ಞಯಾಗಾದಿಗಳನ್ನ ಮಾಡ್ತಕ್ಕಂಥದ್ದು ಲೋಕ ಕಲ್ಯಾಣಕ್ಕಾಗಿ. ಹಾಗಂತ ಹೋಮವನ್ನ ಲೋಕ ಕಲ್ಯಾಣಕ್ಕಾಗಿ ಮಾಡಕ್ ಆಗಲ್ಲ ಅಂತ ಅಲ್ಲ. ಇಲ್ಲಿ ಸಂಕಲ್ಪಗಳು ಬಹಳ ಮುಖ್ಯ ಆಗ್ತವೆ. ನೀವು ಯಾವ ರೀತಿಯ ಸಂಕಲ್ಪಗಳನ್ನ ಮಾಡಿಕೊಂಡು ಒಂದು ಪೂಜೆ ಪುನಸ್ಕಾರಗಳಲ್ಲಿ ತೊಡಕೊಳ್ತೀರಾ, ಅದರ ರೀತಿಯಾಗಿ ನಿಮ್ಮ ಫಲಾನುಫಲಗಳು ನಿರ್ಧಾರವಾಗಿರ್ತವೆ ಅಷ್ಟೇ. ಹಾಗಂತ ಹೇಳಿ ನಾನು ತಲೆನೋವಿಗೆ ಹೊಟ್ಟೆ ನೋವಿನ ಮಾತ್ರೆ ತಗೊಂಡ್ರೆ ಖಂಡಿತವಾಗ್ಲೂ ನನಗೆ ತಲೆನೋವು ಹೋಗಲ್ಲ ಅಲ್ವಾ? ಅದೇ ರೀತಿಯಾಗಿ ಯಾವ್ಯಾವ ಕೆಲಸಗಳಿಗೆ ಏನೇನು ಇದ್ದಾವೋ ನಿರ್ದಿಷ್ಟವಾಗಿ ಇಂಥದ್ದೇ ಯಾಗಗಳನ್ನು ಮಾಡಬೇಕು, ಇಂಥದ್ದೇ ಹೋಮಗಳನ್ನು ಮಾಡಬೇಕು, ಇಂಥದ್ದು ಹವನಗಳನ್ನು ಮಾಡಬೇಕು ಅಂತ ನಿರ್ದಿಷ್ಟವಾಗಿದ್ದಾವೆ. ಅಂಥದ್ದನ್ನೇ ಮಾಡಿಕೊಂಡಾಗ ನಿಮಗೇನಾಗುತ್ತೆ, ಖಂಡಿತವಾಗ್ಲೂ ಆ ಪೂಜೆಗಳಿಂದ ಒಂದು ಒಳಿತನ್ನು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾನು ಹೋದೆ ಪೂಜೆಗೆ ಹೋದೆ, ಅಲ್ಲೇನೋ ಹೇಳ್ತಿದ್ರು, ನನಗೇನು ಅರ್ಥವಾಗಲಿಲ್ಲ, ಹೋಗೋದೆ ಕೂತೆ ಎದ್ದು ಬಂದೆ, ಆ ರೀತಿಯಾಗಿ ಆಗಿರುತ್ತೆ ಅಷ್ಟೇ ಹೊರತು, ನಿಮಗೆ ಯಾವ ರೀತಿ ಒಂದು ಫಲಾಫಲಗಳು ಬೇಕು, ಆ ಫಲಾಫಲಗಳನ್ನು ಯಾವ ರೀತಿಯಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ಅದು ಎಷ್ಟು ಒಳ್ಳೆಯದು. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಲಲಿತಾ ಸಹಸ್ರನಾಮದಲ್ಲಿ ಎರಡನೇ ಲೈನಲ್ಲಿ ಬರುತ್ತೆ ದೇವಕಾರ್ಯ ಸಮುದ್ಯತ ಅಂತ. ದೇವಕಾರ್ಯ ಸಮುದ್ಯತ ಅಂತ ಹೇಳಿದ್ರೆ ಲಲಿತಾದೇವಿ ಬಂದಿದ್ದಾದ್ರೂ ಯಾಕೆ ಅಂತ ಹೇಳಿದ್ರೆ ದೇವಕಾರ್ಯವನ್ನು ಮಾಡೋದಕ್ಕಂತೆ. ಹಾಗತ್ತೆ ಇಲ್ಲಿ ದೇವಕಾರ್ಯ ಅಂತ ಹೇಳಿದ ತಕ್ಷಣ ದೇವರಿಗೆ ಮಾತ್ರ ಕೆಲಸ ಮಾಡಿಕೊಡೋಳು ಅಂತ ಅರ್ಥ ಅಲ್ಲ. ದೇವಕಾರ್ಯ ಅಂತ ಹೇಳಿದ್ರೆ ನನಗೂ ಒಳ್ಳೇದಾಗಿ, ನಾಲ್ಕು ಜನಕ್ಕೂ ಒಳ್ಳೇದಾಗಬೇಕು, ಪ್ರಪಂಚಕ್ಕೂ ಒಳ್ಳೇದಾಗಬೇಕು, ಅದು ದೇವಕಾರ್ಯಗಳು. ಅಮ್ಮ ನಾಳೆ ನಾನು ಹೋಗಿ ನಾ ಒಬ್ಬರು ಮನೇಲಿ ದರೋಡೆ ಮಾಡ್ತೀನಿ, ಖಂಡಿತ ವರ ಕೊಡು, ಅದೆಲ್ಲ ದೇವಕಾರ್ಯ ಅಂತ ಹೇಳಿದ್ರೆ. ಅಮ್ಮ ನಾನು ಚೆನ್ನಾಗಿರ್ತೀನಿ, ನಾಲ್ಕು ಜನನೂ ನಾನು ಚೆನ್ನಾಗಿ ಇಟ್ಕೊಂಡಿರ್ತೀನಿ, ವರ ಕೊಡು. ಆ ದೇವಕಾರ್ಯ ಸಮುದ್ಯತ ಅಂದರೆ ದೇವಕಾರ್ಯಗಳನ್ನು ಮಾಡಿಕೊಡೋದಕ್ಕಂತಾನೆ ಹುಟ್ಟಿ ಬಂದವಳು ಚಿದಗ್ನಿಕುಂಡದಲ್ಲಿ. ಆ ರೀತಿಯಾಗಿ ನನಗೂ ಒಳ್ಳೇದಾಗಬೇಕು, ನಾಲ್ಕು ಜನಕ್ಕೂ ಒಳ್ಳೇದಾಗಬೇಕು ಅನ್ನೋ ಮನೋಸಂಕಲ್ಪಗಳನ್ನು ಇಟ್ಕೊಂಡು ಯಾರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ ಖಂಡಿತವಾಗ್ಲೂ ದೇವರ ಆಶೀರ್ವಾದ ದಿಢೀರಂತ ಸಿಕ್ಕೇ ಸಿಗುತ್ತೆ. ಅದು ಬಿಟ್ಟು ಸ್ವಾರ್ಥ, ಇಲ್ಲಿ ಸ್ವಾರ್ಥ ಅಂತ ನಾನು ಏನು ಹೇಳ್ತೀನಿ, ಇಲ್ಲಿ ಕಾಮ ಬೇರೆ ಸ್ವಾರ್ಥ ಬೇರೆ. ಕಾಮ ಇರಲೇಬೇಕು ಒಬ್ಬ ಮನುಷ್ಯ ಅಂತ ಅಂದ ಮೇಲೆ ಕಾಮ ಇಲ್ಲದೆ ಏನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಕಾಮ ಅಂತ ಹೇಳಿದ್ರೆ ಬಯಕೆ, ನನಗೆ ನಾನು ಒಂದು ಯಾವುದೇ ಕೆಲಸ ಕಾರ್ಯಗಳಲ್ಲೂ ಸಹ ಆಗಬೇಕು ಅಂತ ಬಯಕೆ ಪಡೋದೇ ಕಾಮ. ಇಲ್ಲಿ ಅದನ್ನ ಒಮ್ಮೆ ಅರ್ಜುನ ಮತ್ತು ಕೃಷ್ಣರ ಸಂವಾದ ನಡೀತಾ ಇರುತ್ತೆ. ನಿನಗೆ ಕೃಷ್ಣ ಬಂದು ಹೇಳ್ತಾನೆ ಅರ್ಜುನನ ಹತ್ರ, ಅರ್ಜುನ ನಿನಗೆ ಕಾಮ ಮುಖ್ಯವೋ ಕೆಲಸ ಮುಖ್ಯವೋ ಅಂತ ಕೇಳತಾನಂತೆ. ಆಗ ಆ ಅರ್ಜುನನಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಏನು ಹೇಳೋಕ್ಕೂ ಗೊತ್ತಾಗಲ್ಲ. ಆ ಕೆಲಸ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಕೃಷ್ಣ ಒಂದು ನನಗೆ ಶಭಾಷ್ಟಿ ಕೊಡ್ಬೋದು ಅಂತ ಕೃಷ್ಣ ನನ್ನ ಕೆಲಸನೇ ಮುಖ್ಯ ಅಂತ ಹೇಳ್ತಾನೆ. ಆಗ ಕೃಷ್ಣ ತುಂಬ ಜೋರಾಗಿ ನಕ್ಕು ಹೇಳ್ತಾನಂತೆ, ನಿನ್ನ ಕಾಮವೇ ಇಲ್ಲದೆ ಇದ್ರೆ ಕೆಲಸ ಹೇಗೋ ಮಾಡ್ತೀಯ ಅರ್ಜುನ ಅಂತ ಕೇಳೋದಂತೆ. ಅಂದರೆ ಕೆಲಸ ಮಾಡಬೇಕು ಅನ್ನುವಂಥ ಬಯಕೆ ಮೊದಲು ನನ್ನಲ್ಲಿರಬೇಕು. ನನ್ನಲ್ಲೇ ಆ ಬಯಕೆ ಇಲ್ಲ ಅಂದಾಗ ಏನಾಗುತ್ತೆ, ಖಂಡಿತವಾಗ್ಲೂ ನಾನು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಆ ರೀತಿಯಾಗಿ ನನ್ನಲ್ಲಿ ಇರುವಂತಹ ಬಯಕೆಗಳು ಏನಿದ್ದಾವೆ ಆ ಬಯಕೆಗಳು ಹೊರಗೆ ಬಂದು ನನಗೂ ಒಳ್ಳೇದಾಗಬೇಕು, ನಾಲ್ಕು ಜನಕ್ಕೂ ಒಳ್ಳೇದಾಗಬೇಕು. ನನಗೂ ಯಾಕೆ ಒಳ್ಳೇದಾಗಬೇಕು ಅಂದರೆ ನನ್ನಿಂದ ಆ ಕೆಲಸಗಳು ಆಗ್ತಿದ್ದಾವೆ ಅಥವಾ ನನ್ನಿಂದ ಯಾರೋ ಒಂದು ಮುಖಾಂತರವಾಗಿ ನನ್ನನ್ನು ಆ ಕೆಲಸಗಳಲ್ಲಿ ತೊಡಸ್ಕೊಳ್ಳೋ ಹಾಗೆ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನನಗೆ ಪ್ರತಿಫಲಾಪೇಕ್ಷೆ ಇರಲೇಬೇಕು ಅಲ್ವಾ? ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡ್ರೂ ಸಹ ಪ್ರತಿಫಲದ ಅಪೇಕ್ಷೆ ಇರಲೇಬೇಕು. ಯಾಕಂದರೆ ಅದು ಸೃಷ್ಟಿಯ ನಿಯಮ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ನಾನು ಯಾವುದೇ ನಿರೀಕ್ಷೆ ಇಲ್ಲಪ್ಪ, ನನಗೆ ಆದರೆ ಆಗಲಿ ಹೋದರೆ ಹೋಗಲಿ ಅಂತ ಯಾರೂ ಸಹ ಕೆಲಸ ಮಾಡಲ್ಲ. ಬಾಯಿನಲ್ಲಿ ಹೇಳ್ತಾರೆ ಹೊರತು ಮನಸ್ಸಿನಲ್ಲಿ ಆ ಬಯಕೆಗಳು ಇದ್ದೇ ಇರ್ತವೆ. ಅಯ್ಯೋ ನಾನು ಅಷ್ಟು ಕೆಲಸ ಮಾಡಿಬಿಟ್ಟಿದ್ದೀನಿ, ನನಗೇನು ಒಳ್ಳೇದೇ ಆಗ್ತಾ ಇಲ್ಲ, ನಾನು ಅಷ್ಟು ಪೂಜೆ ಪುನಸ್ಕಾರ ಮಾಡಿದ್ದೀನಿ, ದೇವ್ರು ನನ್ನ ಕಡೆ ತಿರುಗೇ ನೋಡ್ತಿಲ್ಲ, ಈ ರೀತಿಯಾಗಿ ಹೊರಗಡೆ ಬಾಯಲ್ಲಿ ಬರೋದ್ರು ಮನಸ್ಸಿನಲ್ಲಿ ಬಂದರೂ ಸಾಕು ಅಲ್ವಾ? ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದಾಗ ಪೂಜೆಗಳಾಗಿರಲಿ ಅಥವಾ ಹೋಮಗಳಾಗಿರಲಿ ಯಜ್ಞ ಯಾಗಾದಿಗಳಾಗಿರಲಿ ಎಲ್ಲವನ್ನು ಸಹ ನಾವು ಲೋಕ ಕಲ್ಯಾಣಕ್ಕೋಸ್ಕರ ಜೊತೆಗೆ ತನ್ನ ಸ್ವ ಹಿತಾಸಕ್ತಿಗೋಸ್ಕರನೂ ಉಪಯೋಗಿಸ್ಕೊಳ್ಬೇಕಂತೆ. ಇವಾಗ ನಾನಾಗಲೇ ಹೇಳಿದ ಹಾಗೆ ಒಂದು ಬೀಜ ಮೊಳಕೆ ಬರುತ್ತೆ, ಮೊಳಕೆ ಒಂದು ಸಸಿ ಆಗುತ್ತೆ, ಸಸಿ ಚಿಗುರು ಹೊಡ್ಕೊಂಡು ದೊಡ್ಡದಾಗಿ ಮರವಾಗಿ ಬೆಳೆಯುತ್ತೆ. ಆ ಪ್ರೋಸೆಸ್ ಏನಿರುತ್ತೆ, ಆ ಪ್ರೋಸೆಸ್ ಆಗೋವರೆಗೂ ದೊಡ್ಡ ಮರವಾಗಿ ಬೆಳೆಯೋವರೆಗೂ ಕಷ್ಟ. ಬೆಳೆದ ನಂತರ ಅದಕ್ಕೆ ನೀರು ಹಾಕಬೇಕಾಗಿಲ್ಲ, ಗೊಬ್ಬರ ಹಾಕಬೇಕಾಗಿಲ್ಲ, ಪೋಷಣೆ ಮಾಡಬೇಕಾಗಿಲ್ಲ, ಇನ್ನೊಂದು ಬೇಕಾಗಿಲ್ಲ. ನಾಲ್ಕು ಪಕ್ಷಿಗಳು ಬರ್ತವೆ, ಗೂಡು ಕಟ್ಕೊಳತ್ವೆ, ನಾಲ್ಕು ಜನ ಅದೇ ರಸ್ತೆಯಲ್ಲಿ ಹೋಗೋ ಓಡಾಡೋವಂಥವ್ರು ಕೂತ್ಕೊಳ್ತಾರೆ, ಅಬ್ಬ ಮರ ನನಗೆ ನೆರಳು ಕೊಡುತ್ತು, ಆಕ್ಸಿಜನ್ ಸಿಗತ್ತೆ, ಅದರಿಂದ ವಾತಾವರಣ ಕ್ಲೀನ್ ಆಗಿರುತ್ತೆ. ಅದೇ ರೀತಿಯಾಗಿ ಆ ಮರ ಅಷ್ಟು ವರ್ಷಗಳು ಬೆಳಿಬೇಕು ಅಂತ ಹೇಳಿದ್ರೆ ಆ ಪ್ರೋಸೆಸ್ ಏನಿರುತ್ತೆ, ಅದು ನಡಿಬೇಕು ಅಂತ ಹೇಳಿದ್ರೆ ಭಗವಂತನ ಆಶೀರ್ವಾದ ಬೇಕೇ ಬೇಕು. ಇಲ್ಲಿ ದೇವೇಗೌಡರು ಸಾಮಾನ್ಯವಾಗಿ ದೇವೇಗೌಡರಾಗಿ ಬೆಳೆಯೋದಕ್ಕೆ ಅಷ್ಟು ದೊಡ್ಡ ಮಟ್ಟದಲ್ಲಿ ದೇವರ ಆಶೀರ್ವಾದಗಳಿದ್ದದ್ದು, ಅವ್ರು ಮಾಡಿದಂಥ ಎಲ್ಲ ಪೂಜೆ ಪುನಸ್ಕಾರಗಳು ಸಹ ಒಂದು ಸಾಕ್ಷಿಯಾಗಿ ನಿಂತ್ಕೊಂಡಿರುತ್ತವೆ. ನೋಡಿ, ಕಳೆದ ಒಂದು 3 ವರ್ಷದ ಕೆಳಗಡೆ 3 ಒಟ್ಟು
ಒಂಬತ್ತು ಅಮಾವಾಸ್ಯೆ ಪೂಜೆಯನ್ನ ಮಾಡಿಸಿದ್ರು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ. ಇದೇ ಚುಂಚನಗಿರಿ ಕಾಲಭೈರವನ ದೇವಸ್ಥಾನದಲ್ಲಿ ಅಮಾವಾಸ್ಯ ಪೂಜೆ ಅಂತ ಮಾಡ್ತಾರೆ. ಆ ಅಮಾವಾಸ್ಯ ಪೂಜೆಯನ್ನ ಸತತವಾಗಿ ಮಾಡಿಸ್ಕೊಂಡು ಬಂದಿದ್ರು. ನೀವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಆ ಅಷ್ಟು ಅಮಾವಾಸ್ಯ ಪೂಜೆಗಳಲ್ಲಿ ದೇವೇಗೌಡರನ್ನ ನೀವು ಗಮನಿಸಬಹುದು, ಪೂಜೆ ಮುಗಿಯೋವರೆಗೂ, ಆರತಿ ಮುಗಿಯೋವರೆಗೂ ನಿಂತ್ಕೊಂಡೇ ಇದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ಸಹ ಚೇರ್ ತಂದುಕೊಟ್ರು, ಚೇರ್ ನನಗೆ ಬೇಡ ಅಂತ ಹೇಳಿ ಆರತಿ ಮುಗಿದ ನಂತರವೇ ಅವ್ರು ಕೂತದ್ದು. ಅಂದ್ರೆ ಆ ದೈವ ಭಕ್ತಿ ಏನಿರುತ್ತೆ ಅದೇ ಅವರನ್ನ ಕಾಪಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಇಷ್ಟು ವರ್ಷಗಳಾದರೂ ಸಹ ಆ ದೈವ ಭಕ್ತಿ ನನಗಿರಬೇಕು. ಇಲ್ಲಿ ಯಾವುದೋ ಒಂದು ಪಕ್ಷದ ಮುಖಂಡರನ್ನ ಹೊಗಳ್ತಾ ಇದ್ದೀವಿ, ಅವ್ರು ನಮ್ಗೇನೋ ಮಾಡಿಬಿಟ್ಟಿದ್ದಾರೆ ಅಂತಲ್ಲ. ನಾನು ಯಾವುದೇ ಪಕ್ಷಗಳಾಗಿರಲಿ, ಇಲ್ಲಿ ವ್ಯಕ್ತಿಗಳು ನಡ್ಕೊಳ್ತಕ್ಕಂತಹ ರೀತಿಗಳಿದ್ದಾವಲ್ಲ, ದೇವರಿಗೆ ಕೊಡ್ತಕ್ಕಂತಹ ಗೌರವಗಳಿದ್ದಾವಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ ಆಶೀರ್ವಾದಗಳು ನಾನು ಆಗಲೇ ಹೇಳಿದಾಗೆ ಬ್ರೇಕ್ಗೆ ಹೋಗೋಕ್ಕಿಂತ ಮುಂಚೆ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳಿಗಿಂತ ಪೂಜೆ ಪುನಸ್ಕಾರಗಳಿಂದ ನಮಗೆ ಸಿಗಬೇಕಾದಂಥ ಆಶೀರ್ವಾದ ಸಿಗಬೇಕು ಅಂತಂದರೆ ಮೂರು ಸ್ಥಿತಿಗಳು ನಮಗೆ ಬೇಕಾಗುತ್ತೆ. ದೇಹಸ್ಥಿತಿ, ಬುದ್ಧಿಸ್ಥಿತಿ, ಮನಸ್ಥಿತಿ ಅಂತ. ಆವೇನು, ನನ್ನ ದೇಹವು ಶುದ್ಧವಾಗಿರಬೇಕು, ನನ್ನ ಆಲೋಚನೆಗಳು ಶುದ್ಧವಾಗಿರಬೇಕು, ನನ್ನ ಮನಸ್ಸು ಶುದ್ಧವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಯಾವುದೇ ಎಷ್ಟೇ ದೊಡ್ಡ ಯಾಗವನ್ನು ಮಾಡಿ, ಹೋಮಗಳನ್ನು ಮಾಡಿ, ಹವನಗಳನ್ನು ಮಾಡಿ, ಯಾವುದು ಸಹ ನಿಮಗೆ ಫಲ ಬರೋದಿಲ್ಲ. ಸುಮ್ಮನೆ ನಾನು ಹೋಗಿದ್ದೀನಿ, ಏನೋ ಕೂತ್ಕೋಬೇಕು, ಕೂತ್ಕೊಳ್ಳೋಕೆ ಹೇಳಿದ್ದಾರೆ, ನಾನು ಕೂತ್ಕೊಂಡಿದ್ದೀನಿ, ಅವ್ರೇನೋ ಮಾಡೋಕ್ಕೆ ಹೇಳಿದ್ದಾರೆ, ನಾನು ಮಾಡ್ತಿದ್ದೀನಿ, ಆ ಥರ ಅಂದ್ಕೊಂಡು ಬಂದರೆ ಆಮೇಲೆ ಕೊನೆಗೆ ಬರೋದು ದೊಡ್ಡದಾಗ ಫೋಟೋಸ್ಗಳೆಲ್ಲ ಹಾಕೊಳ್ಳೋದು, ವೀಡಿಯೋಸ್ಗಳೆಲ್ಲ ತೊಗೊಂಡ್ಬಿಟ್ಟು ನಾನು ಇಂಥ ಯಾಗ ಮಾಡಿದ್ದೀನಿ, ನನಗೇನೂ ವರ್ಕೌಟ್ ಆಗಲಿಲ್ಲ, ಈ ರೀತಿಯಾಗಿ ಹೇಳ್ತಾರೆ. ಅದನ್ನೇ ಕಾಯ ವಾಚ ಮನಸ, ಕಾಯ ವಾಚ ಮನಸ ಮೂರು ಸಹ ತ್ರಿಕರಣ ಶುದ್ಧಿಯಿಂದ ನೀವು ಮಾಡಿದಂಥ ಯಾವುದೇ ಪೂಜೆ ಪುನಸ್ಕಾರಗಳಾಗಲಿ ನಿಮಗೆ ಒಳಿತನ್ನ ಮಾಡಿಯೇ ಮಾಡ್ತವೆ. ಅದರಲ್ಲಿ ಯಾವುದೇ ರೀತಿಯ ನಿಮಗೆ ಲೋಪದೋಷಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಪ್ರತಿಯೊಂದನ್ನು ನೀವು ಉಪಯೋಗಿಸ್ಕೊಳ್ತಕ್ಕಂತಹ ರೀತಿ ಇರಬೇಕು. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು, ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ತೀರಾ ಅಥವಾ ಲೋಕಚಿಂತನೆಗೆ ಉಪಯೋಗಿಸ್ಕೊಳ್ತೀರಾ, ಸ್ವಹಿತಾಸಕ್ತಿಗೆ ಉಪಯೋಗಿಸ್ಕೊಳ್ತೀರಾ, ಅದು ಆಯಾ ವ್ಯಕ್ತಿಯ ಒಂದು ವಿವೇಚನೆಗೆ ಬಿಟ್ಟಿದ್ದಷ್ಟೇ. ಇಲ್ಲಿ ಸ್ವಾರ್ಥಕ್ಕಾದರೂ ಉಪಯೋಗಿಸ್ಕೊಳ್ಳಿ, ನಿಮಗೆ ಉಪಯೋಗಕ್ಕೆ ಬಂದ ನಂತರ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ. ಇಲ್ಲಿ ನೋಡಿ, ಎಲೆಕ್ಷನ್ನಲ್ಲಿ ಗೆಲ್ತೀರಿ, ಗೆದ್ಮೇಲೆ ಮತ್ತೆ ಬೆಂಗಳೂರಿಗೆ ಬಂದು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಕುಂದುಕೊರತೆಗಳಿದ್ದಾವೆ ಅದಕ್ಕೆ ಏನು ಮಾಡಬೇಕು, ಜನ ನಮಗೆ ಆಶೀರ್ವಾದ ಮಾಡಿ ಕಳಿಸಿರ್ತಾರೆ, ನಾಲ್ಕು ಜನರ ಆಶೀರ್ವಾದಗಳು ನಮ್ಮ ಮೇಲಿದ್ದಾವೆ ಅಂತ ಎಲ್ಲ ಒಂದು ರಾಜಕಾರಣಿಗಳು ಸಹ ತಲೆನಲ್ಲಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋದರೆ, ನಾನು ನೋಡಿದ ಹಾಗೇನೆ, ನಾ ಚಿಕ್ಕವನಾಗಿದ್ದ ನಮ್ಮಪ್ಪ ಅಮ್ಮ ಓದ್ತಿದ್ದ ಕಾಲದಿಂದನೂ ಭಾರತ ಅಭಿವೃದ್ಧಿಶೀಲ ರಾಷ್ಟ್ರವೇ ಹೊರತು ಅಭಿವೃದ್ಧಿ ರಾಷ್ಟ್ರ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಲಿಲ್ಲ. ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿಶೀಲ ರಾಷ್ಟ್ರ, ಮುಂದಕ್ಕೂ ಅಭಿವೃದ್ಧಿಶೀಲ ರಾಷ್ಟ್ರವೇ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅದೊಂದು ಹಿತಾಸಕ್ತಿಗಳು ಬರಬೇಕು. ನನ್ನ ರಾಷ್ಟ್ರವನ್ನು ನಾನು ಚೆನ್ನಾಗಿಟ್ಕೊಂಡಿರಬೇಕು, ಒಂದು ಅಭಿವೃದ್ಧಿಯನ್ನು ಮಾಡಿರಬೇಕು ಅನ್ನೋ ಒಂದು ಹಿತಾಸಕ್ತಿಗಳು ಬಂತು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗುತ್ತೆ. ಓಕೆ ಗುರುಗಳೇ, ಇನ್ನು ಈ ಹೋಮ ಹವನ ಮಾಡಬೇಕಾದ್ರೆ ನಾವೆಷ್ಟು ನಿಷ್ಠರಾಗಿರ್ಬೇಕು? ಸಾಮಾನ್ಯವಾಗಿ ಹೋಮ ಹವನ ಎಲ್ಲರೂ ಕೂಡ ಮಾಡ್ತಾರೆ, ಆದರೆ ಅದರಿಂದ ಫಲಶ್ರುತಿ ಆಗೋದಿಲ್ಲ ಅನ್ನೋದು. ಅದಕ್ಕಾಗಿ ನಾವೆಷ್ಟು ಪರಿಶುದ್ಧರಾಗಿರ್ಬೇಕು, ನಾವೆಷ್ಟು ನಿಷ್ಠರಾಗಿರ್ಬೇಕು, ಹೋಮ ಹವನವನ್ನು ಹೇಗೆ ಮಾಡಬೇಕು ಅನ್ನೋದು ಪ್ಲೀಸ್. ಹೋಮ ಹವನವನ್ನ ಕೆಲವರೆಲ್ಲ ನಾವೇ ಕೂತ್ಕೊಂಡು ನಾವೇ ಹಾಕ್ತೀವಿ ಅಂಥೇಳಿ ಯೋಚನೆ ಮಾಡ್ತಾರೆ. ಅಂದರೆ ಅದಕ್ಕೆ ದೀಕ್ಷೆ ಇರಬೇಕಾಗಿರುತ್ತೆ, ದೀಕ್ಷೆ ತೊಗೊಂಡಿರಬೇಕು. ಈಗ ಚಂಡಿ ಹೋಮ, ಚಂಡಿ ಯಾಗ ಮಾಡಬೇಕಾದ್ರೆ ದೀಕ್ಷೆ ತೊಗೊಂಡಿರುವಂತಹ ಋತ್ವಿಜರಿರಬೇಕು. ಪ್ರಧಾನ ಆಚಾರ್ಯತ್ವ ಇರುವಂಥವ್ರಿಗೆ ಅವ್ರಿಗೆ ಕೆಲವು ನಿಯಮಗಳಿದೆ, ಋತ್ವಿಜರಿಗೆ ಕೆಲವು ನಿಯಮಗಳಿರುತ್ತೆ. ಕೆಲವು ಹೋಮಗಳಲ್ಲಿ ಬ್ರಹ್ಮಚರ್ಯರೇ ಕೂತ್ಕೋಬೇಕು. ಹೋಮ ಮಾಡಲಿಕ್ಕೆ ಗೃಹಸ್ಥಾಶ್ರಮದಲ್ಲಿರುವಂತಹ ವ್ಯಕ್ತಿಯೇ ಬೇಕು ಆಚಾರ್ಯತ್ವಕ್ಕೆ. ಬ್ರಹ್ಮಸ್ಥಾನದಲ್ಲಿ ಕೂತ್ಕೊಳ್ಳೋದಕ್ಕೆ ಮಹಾಪಂಡಿತರೇ ಆಗಿರಬೇಕು. ಇಂತಹ ಎಲ್ಲವೂ ಇದೆ. ವಿಶೇಷವಾಗಿ ಹೋಮ ಮಾಡಿಸುವಂತಹ ಕರ್ತ ಅವನು ಆಹಾರ ಶುದ್ಧಿ ಇರಬೇಕು. ಭಾಳ ವಿಶೇಷವಾಗಿ ಕೆಲವರೆಲ್ಲ ಹೇಳ್ತಾರೆ ಆಹಾರಕ್ಕೂ ಭಗವಂತನಿಗೂ ಆಧ್ಯಾತ್ಮಕ್ಕೂ ಏನು ಸಂಬಂಧ ಇಲ್ಲ ಅಂಥೇಳಿ. ಮೆಣಸಿನಕಾಯಿ ತಿಂದರೆ ಕಣ್ಣಲ್ಲಿ ನೀರು ಬರುತ್ತೆ, ಬೆಲ್ಲ ತಿಂದರೆ ಬಾಯಿ ಸಿಹಿ ಆಗುತ್ತೆ, ಸಂತೋಷ ಮುಖದಲ್ಲಿ ಹರಳುತ್ತೆ. ಹಾಗೆ ಸಾತ್ವಿಕವಾದಂತಹ ಆಹಾರವನ್ನು ಸ್ವೀಕರಿಸಬೇಕು. ಇಷ್ಟು ದಿವಸದ ಹಿಂದೆ ಹೋಮ ಆದ ನಂತರ, ಯಜ್ಞ ಆದ ನಂತರ, ಇಷ್ಟು ದಿವಸದ ನಂತರ ಅಂಥೇಳಿ ಇಷ್ಟು ದಿವಸದವರೆಗೂ ದೀಕ್ಷಾಬದ್ಧನಾಗಿರಬೇಕು, ಕಂಕಣಧಾರಿಯಾಗಿರಬೇಕು. ಇವೆಲ್ಲವೂ ಶಾಸ್ತ್ರ ಹೇಳುತ್ತೆ. ಯಾಕೆ ಶಾಸ್ತ್ರ ಹೇಳಿದೆ ಅಂತಂದರೆ, ಉಪವಾಸ ಅಂಥೇಳಿ ವಿಶೇಷವಾಗಿ ಹೋಮ ಹವನದಲ್ಲಿ ಕೂತ್ಕೊಂಡವ್ರಿಗೆ ಹೇಳ್ತಾರೆ. ಅವನು ಚೆನ್ನಾಗಿ ಊಟ ಮಾಡಿಬಿಟ್ಟು ಹೋಮಕ್ಕೆ ಕೂತ್ಕೊಂಡ್ಬಿಟ್ರೆ ಅವನಿಗೆ ಪ್ರಕೃತಿ ಕರೆ ಬರುತ್ತೆ. ಅವನು ಹೋಮದಲ್ಲಿ ಎದ್ದೋದ್ರೆ ಮೈಲಿಗೆ ಸ್ನಾನ ಮಾಡಿ ಮತ್ತೆ ಬಂದು ಕೂತ್ಕೊಂಡ್ರೆ ಅಲ್ಲಿ ಆಗ್ತಾ ಇದ್ದಂಥದ್ದು ವಿಘ್ನ. ಅದಕ್ಕಾಗಿ ಅವನಿಗೆ ಉಪವಾಸ, ದೇಹ ಶುದ್ಧಿ ಆಗಿರಬೇಕು. ಮಧ್ಯದಲ್ಲಿ ವಿಘ್ನವನ್ನು ಮಾಡ್ಕೋಬಾರ್ದು, ಬಿಟ್ಟು ಕಾರ್ಯವನ್ನು ಮಾಡ್ತಾ ಇರುವಂಥವನು ಪೂಜೆ ಆಗಲಿ ಹೋಮ ಯಜ್ಞಗಳಾಗಲಿ ಬಿಟ್ಟು ಆಚೆ ಹೋಗಬಾರ್ದು. ಮಧ್ಯದಲ್ಲಿ ಬಿಟ್ಟು ಪ್ರಾರಂಭ ಆದಾಗಲಿಂದ ಸಂಕಲ್ಪದಿಂದ ಹಿಡಿದು ಕ್ಷಮಾಪಣ ನಮಸ್ಕಾರದವರೆಗೂ ಅವನಲ್ಲೇ ಕೂತಿರಬೇಕು. ಇಂತಹ ಎಲ್ಲವಾದಂಥ ಬಹಳ ವಿಶೇಷವಾಗಿ ಕಾಯಾವಾಚ ಮನಸ್ಸ ಶ್ರದ್ಧೆಯಿಂದ ಇರಬೇಕು. ಆಗಮಶಾಸ್ತ್ರೋಕ್ತವಾಗಿ
ಏನು ವಿಧಿವಿಧಾನಗಳನ್ನು ಹೋಮ ಹೇಳಿದೆಯೋ ಆಚಾರ್ಯತ್ವ ಅವ್ರ ಕೈಲೇ ಮಾಡಿಸ್ಬೇಕು, ದೀಕ್ಷಾ ತಗೊಂಡಿರೋರ ಕೈಲೇ ಮಾಡಿಸ್ಬೇಕು. ಕೆಲವರು ಆಸೆ ಪಡ್ತಾರೆ, ನಾನು ಹಾಕ್ತೀನಿ ತುಪ್ಪ ಹಾಕ್ತೀನಿ ಅಂತೇಳಿ, ನಾನು ದ್ರವ್ಯಗಳನ್ನು ಹಾಕ್ತೀನಿ ಅಂತಾರೆ. ಆದರೆ ಇಲ್ಲಿ ಶಾಸ್ತ್ರ ಏನು ಹೇಳಿದೆ ಅಂತಂದರೆ, ದ್ರವ್ಯಗಳನ್ನು ಹಾಕಲಿಕ್ಕೆ ಋತ್ವಿಜರಿರ್ತಾರೆ, ತುಪ್ಪವನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಲಿಕ್ಕೆ ಪ್ರಧಾನ ಆಚಾರ್ಯರಿರ್ತಾರೆ, ಜಪವನ್ನು ಮಾಡಲಿಕ್ಕೆ ಋತ್ವಿಜರಿರ್ತಾರೆ. ಇವೆಲ್ಲವೂ ಕೂಡ ಅವ್ರ ಕೈಲೇ ಮಾಡಿಸೋದ್ರಿಂದ ಬಹಳ ಶ್ರೇಯಸ್ಸು ಸಿಗುತ್ತೆ. ಕಾರಣ ಅವರು ನಿತ್ಯ ಅನುಷ್ಠಾನದಲ್ಲಿರ್ತಾರೆ, ಇವರು ನಿತ್ಯ ಬೇರೆ ಬೇರೆ ವ್ಯವಹಾರಗಳಲ್ಲಿರ್ತಾರೆ, ಅವರು ನಿತ್ಯ ಅನುಷ್ಠಾನದಲ್ಲಿರ್ತಾರೆ. ದಿನನಿತ್ಯ ಭಗವಂತನ ಸನ್ನಿಧಿಯಲ್ಲಿ ಅಭಿಷೇಕಾದಿಗಳನ್ನು ಮಾಡಿ ಗಾಯತ್ರಿ ಜಪಗಳಾದಿಗಳನ್ನು ಮಾಡಿಕೊಂಡಿರ್ತಾರೆ, ಕೆಲವು ಗುರುಗಳ ಉಪದೇಶದಂತೆ ಜಪಗಳನ್ನು ಮಾಡಿಕೊಂಡಿರ್ತಾರೆ. ಆದ್ದರಿಂದ ಹೋಮ ಹವನಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡೋ ಉದ್ದೇಶದಿಂದ ಇವೆಲ್ಲವೂ ನಿಯಮಗಳಿರುತ್ತೆ ಹೊರತು ಬೇರೆ ಯಾವುದೋ ಭೇದಗಳ ಬಗ್ಗೆ ಅಲ್ಲ. ಇದು ಆಲೋಚನೆಯನ್ನು ಮಾಡಬಾರ್ದು ಆ ರೀತಿಯಾಗಿ ಭೇದಗಳು ಅಂಥೇಳಿ. ಇದು ನಿಯಮವನ್ನು ಪಾಲಿಸಿದ್ರೆ, ಈಗ ಒಂದು ಸರ್ಜನ್ ಆಪರೇಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಯಾರು ಮಾಡ್ತಾರೆ ಆಪರೇಷನ್ನು? ಸರ್ಜನ್ನೇ ಮಾಡ್ತಾರೆ. ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ ಸ್ಟೂಡೆಂಟು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇದು ಹಾಗೆ ಜೀವನದಲ್ಲಿ ವೇದಗಳಲ್ಲಿ ಕರ್ಮಾಂಗ ಜ್ಞಾನಾಂಗ ಅಂಥೇಳಿ ಬಹಳ ವಿಶೇಷವಾಗಿ ಹೇಳಿದೆ. ಕರ್ಮವನ್ನು ಮಾಡಲಿಕ್ಕೆ ಅವನು ಅರ್ಹನಾಗಿದ್ದಾನ ಅಂಥೇಳಿ ಶಾಸ್ತ್ರ ಹೇಳುತ್ತೆ. ಅದಕ್ಕಾಗಿ ಯಾರ್ಯಾರು ಯಾವ್ಯಾವ ಕರ್ಮವನ್ನು ಮಾಡಬೇಕು ಅಂತಲೂ ಹೇಳಿದೆ. ಅದಕ್ಕಾಗಿ ಎಲ್ಲವನ್ನೂ ಕೂಡ ಭಕ್ತಿಯಿಂದ ಗುರುವಿಗೆ ಸಮರ್ಪಣೆಯನ್ನು ಮಾಡಿ ನೀವು ಹೇಗೆ ಹೇಳಿದ್ರೆ ನಾವು ಹಾಗೆ ಕೇಳ್ತೀವಿ ನಿಮ್ಮ ಮಾರ್ಗದರ್ಶನದಲ್ಲಿ ಅಂಥೇಳಿ ನಡ್ಕೊಂಡು ಆ ರೀತಿಯಾಗಿ ಹೋಮವನ್ನು ಮಾಡಬೇಕೇ ಹೊರತು ತನ್ನ ತಾನು ಇಷ್ಟಪಟ್ಟಾಗೆ ನೀವೇನು ಭೇದ ಮಾಡ್ತಾ ಇದ್ದೀರಾ, ನಾನು ಅವನು ಇವನು ಅಂಥೇಳಿ ನೀವು ಭೇದ ಮಾಡಿ ನೀವೇ ಕೂತ್ಕೊಂಡು ಹೋಮ ಮಾಡ್ತಾ ಇದ್ದೀರಾ, ಇದೆಲ್ಲೂ ಅಲ್ಲ. ಅಲ್ಲಿ ನಾನು ಆಗಲೇ ಹೇಳಿದ್ದಂತಹದ್ದು ಎಷ್ಟು ಸತ್ಯನೋ, ಸರ್ಜನ್ನೇ ಆಪರೇಷನ್ ಮಾಡಬೇಕು, ಆ ಸ್ಟೂಡೆಂಟ್ ನೋಡ್ತಾ ನಿಂತ್ಕೊಂಡು ಅವನು ಅದರ ಅನುಭವವನ್ನು ಪಡ್ಕೊಳ್ತಾನೆ, ನಂತರದ ಸ್ವಲ್ಪ ದಿನಗಳ ನಂತರ ಚಿಕ್ಕ ಪುಟ್ಟ ಆಪರೇಷನ್ ಮಾಡ್ತಾನೆ, ನಂತರ ಹಾರ್ಟ್ ಆಪರೇಷನ್ ಮಾಡ್ತಾನೆ. ಹೀಗೆ ಹೊರತು ಇಲ್ಲಿ ಯಾಗಯಜ್ಞಗಳಲ್ಲಿ ಹೋಮ ಹವನಗಳಲ್ಲಿ ಬಹಳ ವಿಶೇಷವಾಗಿ ದೀಕ್ಷಾಧಾರಿಗಳು ದೀಕ್ಷೆಯನ್ನು ತೆಗೆದುಕೊಂಡು ಚಂಡೀ ದೀಕ್ಷೆಯನ್ನು ತೆಗೆದುಕೊಂಡು ಅನುಷ್ಠಾನ ಮಾಡಿರುವಂಥವರೇ ಅಲ್ಲಿ ಕೂತ್ಕೊಂಡು ಮಾಡುವಂಥದ್ದು ಇರುತ್ತೆ. ಅದಕ್ಕೆ ಇದನ್ನು ಗುರುಗಳೇ ಆಯ್ಕೆ ಮಾಡ್ತಾರೆ, ಪ್ರಧಾನ ಆಚಾರ್ಯರು ಆಯ್ಕೆ ಮಾಡ್ತಾರೆ ಯಾರ್ಯಾರಿಗೆ ಚಂಡೀಯ ಉಪದೇಶ ಆಗಿದೆ, ಯಾರ್ಯಾರು ರುದ್ರ ಬಾಯಿಪಾಠ ಆಗಿದೆ, ಕಂಠಸ್ಥ ಆಗಿದೆ, ಯಾರ್ಯಾರು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ ಅದನ್ನು ಕೂಡ, ಇವೆಲ್ಲವನ್ನು ಕೂಡ ಒಂದು ಶಾಸ್ತ್ರದ ವಿಧಿವಿಧಾನಗಳಿದೆ, ಹಾಗೇ ನಡೀಬೇಕು. ಅದರ ಬಿಟ್ಟರೆ ನಂತರ ಲೋಪ ಆಗುತ್ತೆ, ಆ ಲೋಪ ಆದಾಗ ಮಾಡಿದಂತಹ ಹೋಮ ಹವನಗಳು ಫಲ ಸಿಗೋದಿಲ್ಲ, ನನಗೇನೋ ಪ್ರಯೋಜನ ಆಗಲಿಲ್ಲ ಅಂಥೇಳಿ ಚಿಂತೆ ಮಾಡ್ತಾ ಇರ್ತಾರೆ. ಖಂಡಿತ. ಅದಕ್ಕಾಗಿ ಗುರುವಿನ ಮಾರ್ಗದರ್ಶನದಂತೆ ನಡ್ಕೋಬೇಕು ಇವೆಲ್ಲದಕ್ಕೂ ಅಂಥೇಳಿ ಆಗಮ ಶಾಸ್ತ್ರ ಹೇಳಿದೆ. ಆ ಗುರು ಯಾವ್ದನ್ನ ಅನುಸರಿಸ್ತಾರೆ ಅಂದ್ರೆ ಶಾಸ್ತ್ರವನ್ನೇ ಅನುಸರಿಸೋದು, ಶಾಸ್ತ್ರದಲ್ಲಿ ಇದಮಿತ್ತಮ್ ಅಂತ ಹೇಳಿದೆ, ಇದು ಹೀಗೆ ಆಗ್ಬೇಕು ಅಂತೇಳಿ. ಅದಕ್ಕಾಗಿ ಗುರುವನ್ನ ಶಾಸ್ತ್ರವನ್ನ ಮಾರ್ಗದರ್ಶನವನ್ನು ಪಡ್ಕೊಂಡೇ ಹೋಮ ಹವನಗಳನ್ನು ಮಾಡ್ಕೋಬೇಕು. ಗುರುಗಳೇ, ಇನ್ನು ಬಹಳ ಮುಖ್ಯವಾಗಿ ಯಾವ ಹೋಮ ತುಂಬಾ ಪವಿತ್ರವಾದಂತಹ ಹೋಮ ಗುರುಗಳೇ? ಎರಡು ಕಣ್ಣಲ್ಲಿ ಯಾವ ಕಣ್ಣು ಪವಿತ್ರವಾದದ್ದು ಅಥವಾ ಯಾವ್ದು ಶ್ರೇಷ್ಠವಾದದ್ದು ಅಂದ್ರೆ ನಿಮ್ಮ ಉತ್ತರ ಹೇಗಿರುತ್ತೆ? ನನಗೆ ಎರಡು ಮುಖ್ಯನೇ ಅಂತೀರಿ. ಹಾಗಂತ ನನಗೆ ಬಲಗಣ್ಣು ಶ್ರೇಷ್ಠ, ನನ್ಗೆ ಎಡಗಣ್ಣು ಬೇಡ ಅಂತ ಯಾರಾದ್ರೂ ಕಿತ್ಕೊಡ್ತಾರ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಆಯಾ ಪರಂಪರೆಗಳ ಅನುಸಾರವಾಗಿ ಇಲ್ಲಿ ಏಳು ರೀತಿಯ ಪರಂಪರೆಗಳು ಬರುತ್ತೆ. ಸೌರ, ಗಾಣಪತ್ಯ, ಕೌಮಾರ, ಈ ರೀತಿಯಾಗಿ ಏಳು ಶಾಕ್ತ, ಈ ರೀತಿಯಾಗಿ ಬರ್ತಕ್ಕಂತಹ ಪರಂಪರೆಗಳಲ್ಲಿ ಆಯಾ ಪರಂಪರೆಗಳಲ್ಲಿ ಆಯಾ ದೇವದೇವಿಯರೇ ಸರ್ವಶ್ರೇಷ್ಠರು ಅಂತ ಅವ್ರವ್ರು ನಂಬ್ಕೊಂಡು ಬಂದಿದ್ದಾರೆ. ಆಯಾ ನಂಬಿಕೆಗಳಿಗೆ ನಾವು ಹೊಡೆತ ಕೊಡ್ತಕ್ಕಂಥದ್ದು ತಪ್ಪಾಗತ್ತೆ. ನಿಮ್ಮ ನಿಮ್ಮ ಒಂದು ಪರಂಪರೆಗಳ ಅನುಸಾರವಾಗಿ ಯಾವ ದೇವರ ಪೂಜೆ ನಿಮಗೆ ಶ್ರೇಷ್ಠ ಅಂತ ಅನಿಸುತ್ತೆ ಅದನ್ನ ನೀವು ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಯಾರು ಶ್ರೇಷ್ಠರಲ್ಲ, ಯಾರು ಕೆಳಗಿರ್ತಾ ಇರುವಂತವರಲ್ಲ. ಇಲ್ಲಿ ಯೂನಿವರ್ಸ್ ಅಂತ ನೋಡಿದಾಗ ನಮ್ಗೆ ಇರ್ತಕ್ಕಂಥದ್ದು ಕಾಸ್ಮಿಕ್ ಎನರ್ಜಿ ಒಂದೇ. ನಾನ್ ವಿಷ್ಣು ಅಂತೀನಿ, ಇನ್ನೊಬ್ರು ಯಾರೋ ಏಸು ಅಂತಾರೆ, ಇನ್ನೊಬ್ರು ಯಾರೋ ಅಲ್ಲ ಅಂತಾರೆ. ಅಲ್ಲಿ ಡಿಫ್ರೆನ್ಸ್ ಅನ್ನ ನಾವು ಕಂಡುಹಿಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೆಸರುಗಳ್ದು ಬೇರೆ ಬೇರೆ ಇದೆಯೇ ಹೊರತು ಆ ಕಾಸ್ಮಿಕ್ ಎನರ್ಜಿ ಒಂದೇ. ಆ ಕಾಸ್ಮಿಕ್ ಎನರ್ಜಿಯಿಂದ ಸಿಗುವಂತಹ ಒಂದು ಎನರ್ಜಿಯನ್ನ ನಾವು ಪಡ್ಕೊಂಡು ಜೀವನದಲ್ಲಿ ಒಂದು ಉದ್ಧಾರ ಕಾಣಿಸ್ಕೋಬಹುದೇ ಹೊರತು ಅದೇ ಶ್ರೇಷ್ಠ, ಇಂತಹ ಪೂಜೆ ಶ್ರೇಷ್ಠ, ಅದೇ ಶ್ರೇಷ್ಠ ಅಂತ ಅದನ್ನ ನಾವು ಅಲ್ಲಿ ಡಿಫ್ರೆನ್ಶಿಯೇಟ್ ಮಾಡಕ್ ಸಾಧ್ಯನೇ ಆಗೋದಿಲ್ಲ. ಇಲ್ಲಿ ಯಾವಾಗ ಮಾಡಬಹುದು ಅಂತಂದ್ರೆ ನನ್ನ ಕೆಲಸಗಳೇನು, ನನಗೆ ಏನು ಪ್ರಾಪ್ತವಾಗಬೇಕು, ನನಗೆ ಯಾವ್ದು ಸಿಗಬೇಕು ಅಂತ ಅಂದುಕೊಂಡಿರ್ತೀರಿ, ಆಯಾ ಕೆಲಸಗಳ ಮೇಲೆ ನೀವು ಪೂಜೆಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಬಹಳಷ್ಟು ಬುದ್ಧಿವಂತಿಕೆ ಅಂತ ಅನ್ಬಹುದು. ಇಲ್ಲಿ ಮದುವೆ ಆಗ್ಬೇಕಾಗಿದ್ರೆ ಒಂದು ದೇವರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಇರಬಹುದು, ಇಲ್ಲಾಂದ್ರೆ ನನಗೆ ಸಕ್ಸಸ್ ಬೇಕು ಅಂತ ಹೇಳಿದ್ರೆ ಒಂದು ದೇವರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಅಂದ್ರೆ ಆ ಕಾಸ್ಮಿಕ್ ಎನರ್ಜಿ ಒಂದೇ, ಆ ಕಾಸ್ಮಿಕ್ ರೇಸ್ ಒಂದೇ. ಆದ್ರೆ ನಮಗೆ
ಕಾಣುವಂತಹ ವಿಧಾನಗಳು ಬೇರೆ ಬೇರೆ ಆಗಿರ್ತವೆ. ಇಲ್ಲಿ ನೋಡಿ, ಸೂರ್ಯ ಇಲ್ಲಿದ್ರು ಸೂರ್ಯನೇ, ಅಲ್ಲಿ ಅಂಟಾರ್ಟಿಕಾಗ ಹೋದ್ರು ಸೂರ್ಯ ಸೂರ್ಯನೇ, ಬಟ್ ಆದ್ರೆ ಇಲ್ಲಿರುವಂತಹ ಪ್ರಖರತೆ ಅಲ್ಲಿ ಇರೋದಿಲ್ಲ. ಯಾಕಂದ್ರೆ ಭೂಮಿ ಗೋಳಾಕಾರದಲ್ಲಿದೆ, ಆ ತಿರುಗುವಂತಹ ಪ್ರಕ್ರಿಯೆಗಳಿರಬಹುದು ಅಷ್ಟು, ಕೆಲವೊಂದು ಡಿಗ್ರಿ 23.5 ಡಿಗ್ರಿ ಬಗ್ಗಿರುವಂತಹದ್ದಿರಬಹುದು. ಅಲ್ಲೇನಾಗತ್ತೆ, ಪ್ರಖರಗಳು ಕಮ್ಮಿ ಇರ್ತವೆ. ಫಾರ್ ಎಕ್ಸಾಂಪಲ್, ಸ್ಥಳ ಮಹಿಮೆಗಳು ಅಂತ ಏನ್ ಹೇಳ್ತೀವಿ, ಆ ಸ್ಥಳದಲ್ಲಿ ಇರುವಂತಹ ಭೂಮಿಯಿಂದಾನೇ ಬರುವಂತಹ ಎನರ್ಜಿಗಳಿರುತ್ತೆ, ಜೊತೆಗೆ ಭೂಮಿಯಿಂದ ನೆಗೆಟಿವ್ ಇರ್ತವೆ, ಪಾಸಿಟಿವ್ ಇರ್ತವೆ. ಆಯಾ ಸ್ಥಳಗಳ ಮಹಿಮೆಗಳ ಅನುಸಾರವಾಗಿಯೂ ಸಹ ನಮಗೆ ಕೆಲವೊಮ್ಮೆ ಆಶೀರ್ವಾದಗಳು ಸಿಗ್ತವೆ. ಇಲ್ಲಿ ನೋಡಿ, ಭಗವಂತನ ಆಶೀರ್ವಾದಗಳು ಎಷ್ಟು ನಮಗೆ ಸರ್ವಶ್ರೇಷ್ಠವೋ, ಗುರುಗಳ ಆಶೀರ್ವಾದವು ಸಹ ನಮಗೆ ಅಷ್ಟೇ ಸರ್ವಶ್ರೇಷ್ಠ. ಯಾಕೆ ಅಂತ ಹೇಳಿದ್ರೆ ನೋಡಿ, ಭಗವಂತ ನಮಗೆ ಹರಿ ಮುನಿದರೆ ಹರ ಕಾಯ್ವ, ಹರ ಮುನಿದರೆ ಗುರು ಕಾಯ್ವ, ಗುರು ಮುನಿದರೆ ಕಾಯ್ವರ್ ಯಾರಿಲ್ಲಯ್ಯ ಅಂತ ಹೇಳ್ತಾರೆ. ಅಂದ್ರೆ ಹರ ಮುನಿಸ್ಕೊಂಡ್ರೆ, ಹರಿ ಮುನಿಸ್ಕೊಂಡ್ರೆ ಹರ ಕಾಯ್ತಾನೆ, ಅಂದ್ರೆ ವಿಷ್ಣು ಮುನಿಸ್ಕೊಂಡ್ರೆ ಈಶ್ವರ ಕಾಪಾಡ್ತಾನಂತೆ, ಈಶ್ವರ ಮುನಿಸ್ಕೊಂಡ್ರೆ ಗುರು ಕಾಪಾಡ್ತಾನಂತೆ, ಗುರು ಮುನಿಸ್ಕೊಂಡ್ರೆ ಯಾರು ಕಾಪಾಡೋಕ್ ಯಾರು ಬರಲ್ಲ. ಗುರುಗಳು ಹೇಳದ ಮೇಲೆ ಆ ಹರಿಹರರಿಬ್ರು ಕೇಳಲೇಬೇಕು, ಮಸ್ಟ್ ಅಂಡ್ ಶುಡ್, ಅವ್ರ ಮಾತುಗಳನ್ನ ಫಾಲೋ ಮಾಡಲೇಬೇಕು. ಯಾಕಂದ್ರೆ ಗುರುವಿನ ತತ್ವಕ್ಕೆ ಇರತಕ್ಕಂತಹ ಶಕ್ತಿ, ಅಂತಹ ಶಕ್ತಿ ಇರ್ತವೆ. ಸೊ ಹಾಗಾಗಿ ಗುರುಗಳ ಆಶೀರ್ವಾದ ಬಹಳ ಸರ್ವಶ್ರೇಷ್ಠ ಆಶೀರ್ವಾದಗಳೆಲ್ಲ ಯಾವ್ದಾದ್ರು ಆಶೀರ್ವಾದ ಇದೆ ಅಂತ ಹೇಳಿದ್ರೆ ಗುರು ಆಶೀರ್ವಾದ. ಆ ಗುರು ಆಶೀರ್ವಾದಗಳು ನಿಮಗೆ ಸಿಕ್ಕಬೇಕು, ಜೊತೆಗೆ ದೇವದೇವಿಯರ ಆಶೀರ್ವಾದಗಳು ಸಹ ನಿಮಗೆ ಸಿಗಬೇಕು. ಎಲ್ಲರ ಆಶೀರ್ವಾದಗಳನ್ನ ಇಟ್ಕೊಂಡಾಗ ಜೀವನದಲ್ಲಿ ಒಂದು ಸಕ್ಸಸ್ ಅನ್ನೋದು ನಮ್ಗೆ ಸಿಕ್ಕೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಕಣ್ಮುಂದೆ ಬೇಕಾದಷ್ಟು ಜನನನ್ನ ನಾವು ನೋಡ್ಕೊಂಡು ಹೋಗ್ಬೋದು. ಒಂದು ಪಾಲಿಟಿಕ್ಸ್ ಲೈನ್ ಅಲ್ಲಿ ಆಗಿರಬಹುದು, ಫಿಲಂ ಫೀಲ್ಡ್ ಅಲ್ಲಿ ಆಗಿದ್ದಿರಬಹುದು, ಬೇರೆ ಇನ್ಯಾವುದೇ ಫೀಲ್ಡ್ಸ್ ಗಳಲ್ಲಿ ಆಗಿರಬಹುದು, ಆ ಒಂದು ಇಲ್ಲಿ ನೋಡಿ, ಯಾವುದೇ ರಂಗಕ್ಕೆ ಹೋಗಿ ತುಂಬಾ ಸಕ್ಸಸ್ ಅನ್ನ ಪಡ್ಕೊಂಡಿರೋರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ಶ್ರಮದ ಜೊತೆಗೆ ದೇವರ ಆಶೀರ್ವಾದ ಅಂತ ಹೇಳ್ತಾರೆ. ಇಂತಹ ಧರ್ಮ ಅಂತ ಧರ್ಮ ಅಂತಲ್ಲ, ನೀವ್ ಯಾರನ್ನೇ ಹೋಗಿ ಕೇಳಿ, ನನ್ನ ಶ್ರಮಾನು ಇದೆ, ಜೊತೆಗೆ ಆ ಶ್ರಮಕ್ಕೆ ಪ್ರತಿಫಲ ಕೊಟ್ಟಂತಹ ದೇವರು ಕಾರಣವಾಗಿದ್ದಾನೆ ಅಂತ ಹೇಳಿದ್ರೆ, ಅಂದ್ರೆ ಅವ್ರಗಳಿಗೆ ಇರ್ತಕ್ಕಂತಹ ನಂಬಿಕೆಗಳು, ಜೊತೆಗೆ ಅದೇ ರೀತಿ ಅವರು ಫಾಲೋನು ಸಹ ಮಾಡ್ಕೊಂಡು ಬಂದಿರ್ತಾರೆ. ಆ ದೇವದೇವಿಯರ ಆಶೀರ್ವಾದ ನಮಗೆ ಸಿಕ್ತು ಅಂತ ಹೇಳಿದ್ರೆ ಇನ್ನೊಂದು ಅರ್ಥ ಏನಾಗುತ್ತೆ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ದೇವದೇವಿಯರನ್ನ ಅರ್ಥ ಮಾಡ್ಕೊಂಡಿದ್ದೆ ಆಗಿದ್ರೆ, ಸಂಪೂರ್ಣವಾಗಿ ಎಲ್ಲ ಆಶೀರ್ವಾದಗಳ ಬಗ್ಗೆ ತಿಳ್ಕೊಂಡಿದ್ದೆ ಆಗಿದ್ರೆ, ಯಾರೂ ಸಹ ಈ ರೀತಿಯಾಗಿ ನನ್ನ ಒಬ್ಬನೇ ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡೋಕೆ ಯಾರು ಬರಲ್ಲ. ಸೊ ಅದರಿಂದ ಯಾರಿಗೂ ಸಹ ಒಳ್ಳೇದಾಗಲ್ಲ. ಸರ್ವಶ್ರೇಷ್ಠ ಜ್ಞಾನಿ ಏನ್ ಮಾಡ್ತಾನೆ ಅಂದ್ರೆ, ಅವ್ನು ಎಲ್ಲೂ ಹೋಗಲ್ಲ, ಅವ್ನ ಪಾಡ್ಗ ಅವ್ನು ಒಬ್ಬನೇ ಇರ್ತಾನೆ, ನಾಲ್ಕು ಜನಕ್ಕೆ ಒಳ್ಳೆ ಬಂದ್ರೆ ಒಳ್ಳೆ ಮಾತು ಹೇಳ್ತಾನೆ, ಇಲ್ಲ ಅಂದ್ರೆ ಅವ್ನ ಪಾಡ್ಗ ಅವ್ನು ಕೂತಿರ್ತಾನೆ. ಖಂಡಿತ ಗುರುಗಳೇ, ಕೊನೆಯದಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಿ ಈಗಿನ ರಾಜಕೀಯ ಪರಿಸ್ಥಿತಿ, ಹಾಗೆ ಈಗ ಹೋಮ ಹವನಗಳ ಮೊರೆ ಹೋಗ್ತಾ ಇರೋದು, ಎಲ್ಲರೂ ಕೂಡ ಇದ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ ಕೊನೆಯದಾಗಿ? ಕೊನೆಯ ಮಾತು ದೇವೇಗೌಡರ ಕುಟುಂಬ ಟೋಟಲ್ ಆಗಿ, ಕೊನೆಯದಾಗಿ ನಾನು ಯಾವುದೇ ವ್ಯಕ್ತಿಗಳಿಗೆ ಹೇಳಕ್ ಇಷ್ಟಪಡಲ್ಲ, ಇಡೀ ಈ ಸಮಾಜದಲ್ಲಿರುವಂತಹ ಎಲ್ಲ ವ್ಯವಸ್ಥೆಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ದೇವರ ಮರೆಯ ಹೋಗಿ ನಿಮ್ಮ ಆತ್ಮೋದ್ಧಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲರೂ ಆತ್ಮೋದ್ಧಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡಲೇಬೇಕು. ಧರ್ಮ ಮಾರ್ಗದಲ್ಲಿ ನನಗೆ ನಡೆಯುವಂತಹ ಭಕ್ತಿ ಶ್ರದ್ಧೆಯನ್ನ ಇನ್ನೂ ಹೆಚ್ಚು ಮಾಡಪ್ಪ ಅಂತ ಹೇಳಿ ನಿಷ್ಕಪಟ ಭಕ್ತಿಯಿಂದ ಮಾಡುವಂಥದ್ದು. ವಿಶೇಷವಾಗಿ ರಾಷ್ಟ್ರ ಕಲ್ಯಾಣಕ್ಕಾಗಿ, ರಾಜ್ಯ ಕಲ್ಯಾಣಕ್ಕಾಗಿ, ಗ್ರಾಮ ಕಲ್ಯಾಣಕ್ಕಾಗಿ ಸಂಕಲ್ಪವನ್ನ ಮಾಡಲೇಬೇಕು. ಇಲ್ಲದಿದ್ರೆ ಆ ರಾಜಕಾರಣದ ಅರ್ಥನೇ ಕಳ್ಕೊಳ್ಬೇಕಾಗಂಥದ್ದು ಪರಿಸ್ಥಿತಿ ಬರುತ್ತೆ. ಹಿಂದೆ ರಾಜರು ಮಾಡ್ತಾ ಇದ್ದಿದ್ದು ಇದೇ ಸಂಕಲ್ಪ. ಈಗಿನ ರಾಜ್ಯಭಾರದ ಕಾಲ ಇಲ್ಲ, ಈಗಿನ ಪ್ರಜೆಗಳೇ ನಂತರ ನಾಯಕರಾಗಿ, ನಾಯಕರೇ ನಂತರ ಅಧಿಕಾರಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಗ್ರಾಮವನ್ನು, ರಾಜ್ಯವನ್ನು, ರಾಷ್ಟ್ರವನ್ನು ಅಭಿವೃದ್ಧಿಗಾಗಿ ಮತ್ತು ಪ್ರಾರ್ಥನೆಯಲ್ಲಿ ಬಹಳ ಮುಖ್ಯವಾಗಿ ಶ್ರದ್ಧೆ, ಭಕ್ತಿ, ವಿನಯತೆ, ಓಕೆ, ಭಗವಂತನಲ್ಲಿ ಸಮರ್ಪಣೆ ಮಾಡುವಂಥದ್ದು, ತನಗೇನಿದೆಯೋ ಅದನ್ನೆಲ್ಲವನ್ನು ಇಲ್ಲದಂತಹವರಿಗೆ ತ್ಯಾಗ ಮಾಡುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಯಾಗದ ಫಲ ತ್ಯಾಗದಿಂದ ಸಿಗುತ್ತೆ. ಖಂಡಿತ ಗುರುಗಳು, ಇಬ್ಬರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್, ಬಹಳಷ್ಟು ವಿಚಾರವನ್ನು ತಿಳಿಸ್ಕೊಟ್ರೆ. ಅಯ್ಯೋ ತೀ ಬಹಳಷ್ಟು ಈ ಇದ್ರ ಬಗ್ಗೆ ಎಲ್ಲ ಹೇಳಿದ್ರಿ, ಖಂಡಿತವಾಗ್ಲೂ ಕೂಡ ಥ್ಯಾಂಕ್ ಯು ಸೋ ಮಚ್. ಹೌದು, ಖಂಡಿತವಾಗ್ಲೂ ಯಾಗ, ಹೋಮ ಇದೆಲ್ಲವೂ ಕೂಡ ಎಷ್ಟು ಪ್ರಾಮುಖ್ಯ, ಹಾಗೆ ಇದರಿಂದ ಏನು ಅನುಕೂಲ ಆಗುತ್ತೆ, ಹಾಗೆ ರಾಜಕೀಯದಲ್ಲಾಗಿರ್ಬೋದು ಅಥವಾ ಈಗಿನ ಬೆಳವಣಿಗೆಯಲ್ಲಿ ಹೇಗೆ ಮಾಡಬೇಕು, ಹೇಗೆ ಮಾಡಿದ್ರೆ ಅದರ ಫಲ ಸಿಗುತ್ತೆ, ಖಂಡಿತವಾಗ್ಲೂ ಕೂಡ ಬಹಳಷ್ಟು ವಿಚಾರವನ್ನು ತಿಳಿಸಿಕೊಟ್ರು. ಖಂಡಿತವಾಗ್ಲೂ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ ಯಾಗ, ಹೋಮ, ಯಜ್ಞ, ಯಾಗಾದಿಯನ್ನು ಮಾಡೋ ಮುನ್ನ ನೇಮ ನಿಷ್ಠೆಯನ್ನು ಪಾಲಿಸಬೇಕು, ಹಾಗೆ ದೇವರ ನಿಷ್ಕಲ್ಮಶ ಮನದಿಂದ ದೇವರನ್ನ ಪ್ರಾರ್ಥನೆ ಮಾಡಬೇಕಂತ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನ್ಯೂಸ್ ಎಕ್ಸ್ ಕನ್ನಡ ಸುದ್ದಿ ಗದ್ದಲವಲ್ಲ.